ನಿಮ್ಮ ಅಕ್ಕನೂ ಹೀಗೆ ಹೊತ್ತು ಗೊತ್ತಿಲ್ಲದೆ ಎದ್ಬಿಟ್ಟು ಕೆರ್ತಾ ಕೆರ್ತಾ ಅಂತಾಳೆ. ನಾನು ಕೆದು ನನ್ನ ಹಂಗೆ ಚರ್ಮ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟೆ ನೋಡು. ಬೆಳಗ್ಗೆ ಒಂದ್ ಫಿಲ್ಮ್ಗೆ ಸ್ಕ್ರಿಪ್ಟ್ ಬರೆಯೋರು, ಮಧ್ಯಾಹ್ನ ಇನ್ನೊಂದ್ ಸ್ಕ್ರಿಪ್ಟ್ ಅಲ್ಲಿ ಶೂಟಿಂಗ್ ಸ್ಪಾಟ್ ಹೋಗಿ ಅಲ್ಲಿ ಹೆಲ್ಪ್ ಮಾಡೋರು, ಸಾಯಂಕಾಲ ಇನ್ನೊಂದ್ ಸ್ಕ್ರಿಪ್ಟ್ ವಿಷಯ ಬರೆಯೋರು. ಒಂದೇ ದಿವಸ ಹಿ ವಾಸ್ ಟ್ರೈಂಗ್ ಟು ರೈಟ್ ಫಾರ್ 3 films ಆಫ್ 4 films. ಏನಯ್ಯ ನಮಸ್ಕಾರ ಸರ್. ಅಪ್ಪ ಮಹಾನುಭಾವ, ನನ್ಗೆ ಔಷಧ ತಡ್ಕೊಳಕ್ ಆಗ್ತಾ ಇಲ್ಲ, ನನ್ನ ಪಾಡಿ ನನ್ ಬಿಟ್ಟು ಹೋಗಯ್ಯ. ನಮಸ್ಕಾರ ಸರ್. ಅಯ್ಯೋ ನೀ ನಮಸ್ಕಾರ ಸಾಕು ಹೋಗಯ್ಯ. ಆಮೇಲೆ ನಮ್ಮ ಹಿಂದೆ ಒಂದು ಐಕಾನ್ ಇದೆಯಲ್ಲ, ಐಡಿಯಲ್ ನೇಮ್ ಕುಣಿಗಲ್ ನಾಗಭೂಷಣ್ ಅನ್ನೋದು, ಅದೊಂದು ಹೆಸರು ಹೇಳಿದ್ರೆ ಸಾಕು ಯಾವುದೇ ಓಲ್ ವರ್ಲ್ಡ್ ಅಲ್ಲಿ ಪ್ರತಿಯೊಬ್ಬರು ಕನೆಕ್ಟ್ ಆಗ್ಬಿಡ್ತಿದ್ರು. ಗೊತ್ತಾಗ್ಬಿಡೋದು. ಸೊ ಯಾರಿಗಾರು ಒಬ್ರಿಗೆ ಗೊತ್ತಾಗ್ಬಿಡೋದು, ಒಬ್ರು ಗೊತ್ತಾದ್ರೆ ಸಾಕು ಇಡೀ ಕನ್ನಡ ಸಂಘ, ಆ ಊರಲ್ಲಿರೋ ಕನ್ನಡ ಸಂಘಕ್ಕೆಲ್ಲ ಗೊತ್ತಾಗ್ಬಿಡೋದು. ಸೊ ನಮ್ಗೆ ಒಂಥರ ಹೆಂಗೆ ಅಂದರೆ ಒಂಥರ ತೋರ್ಮನೆಗೆ ಹೋದಂಗೆ ಆಗ್ತಿತ್ತು ನಮಗೆ. ಸಖತ್ ಎಲ್ಲ ಕೇಳ್ಬೋದು, ಕುಣಿಗಲ್ ನಾಗಭೂಷಣ್ ಮಗ ಬಂದು ಅಲ್ಲೂ ಇಲ್ಲಲ್ಲ ಹೊರದೇಶದಲ್ಲಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಅಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು, ಪ್ರತಿಯೊಬ್ಬರು ಫ್ಯಾಮಿಲಿ ಎಲ್ಲ ಸಖತ್ ಕ್ಲೋಸ್ ಆಗಿದ್ವಿ. ಆ ಥರ ನಮ್ಮ ತಂದೆಯವ್ರದ್ದು ಏನಂದರೆ ಮೋಟಿವೇಷನ್ನು ನಮಗೆ, ಆಮೇಲೆ ನಮಗೆ ಪ್ರತಿಯೊಂದು ಸಲನೂ ಅವ್ರು ಏನೇ ಫಿಲ್ಮ್ ಬರೆದ್ರು ಕೂಡ ಫಸ್ಟು ಅವರ ಫಿಲ್ಮ್ದು ರೀಡಿಂಗು ಮನೆಗೆ ಕೊಡಬೇಕು ಅವರು. ನಾನು ನಮ್ಮಮ್ಮ ನನ್ನ ತಮ್ಮ 3 ಜನ ಕೂತಿರ್ತಿದ್ವಿ, ಅವರು ಸ್ಕ್ರಿಪ್ಟ್ ತೊಗೊಂಬಂದು ಫಸ್ಟು ನಮಗೆ ಹೇಳಬೇಕು ಕತೆನ, ವಿತ್ ಡೈಲಾಗ್ ನಮಗೆ ಹೇಳೋರು. ಅವ್ರ ಹೇಳ್ತಿದ್ದಿದ್ದ ರೀತಿ ಮತ್ತು ಅವ್ರು ಹೇಳ್ತಿದ್ದಿದ್ದು ನೋಡಿದ್ರೆ ನಮ್ಗೆ ಸಖತ್ ಖುಷಿಯಾಗೋದು, ಏಯ್ ಸೂಪರ್ ಗ್ಯಾರಂಟಿ ಹಿಟ್ ಆಗುತ್ತೆ ಅಂತ ನಾವು ಹೇಳಿದ್ರೆ ಅವಾಗ ಅವ್ರು ಖುಷಿಯಾಗೋದು. ಆಮೇಲೆ ಅವರು ರಿಯಲ್ ರೀಡಿಂಗ್ ಹೋಗೋರು, ರಿಯಲ್ ರೀಡಿಂಗ್ ಹೋಗಿ ಅದು ಕೊಡೋರು, ಸಕ್ಸಸ್ಫುಲ್ ಆಗ್ತಿತ್ತು. ಇರೋದು ರಿಹರ್ಸಲ್ ಥರ ಇಲ್ಲೇ ಕೆಲವು ಸಲ ಅವರು ಹೇಳೋರು, ಅವ್ರು ಹೇಳೋ ರೀತಿನಲ್ಲೇ ನಮ್ಗೆ ಗೊತ್ತಾಗ್ಬಿಡೋದು ಇದು ಯಾಕೋ ಸರಿ ಬರ್ತಾ ಇಲ್ಲ ಅಂತ. ನಾವು ಡೈರೆಕ್ಟಾಗಿ ಹೇಳ್ಬಿಡ್ತಿದ್ವಿ, ಏ ಇದು ಸರಿ ಬರ್ತಿಲ್ಲ ಅದು ಅಂತ. ಏ ಇದೆಲ್ಲ ಏನು ಮಾಡೋಕ್ಕಾಗಲ್ಲ, ಅದು ಅವ್ರವ್ರು ತೆಲುಗು ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಗಲ್ಲ ಅದು ಅಂತ. ಸರಿ ಸುಮ್ಮನೆ ಆಗ್ಬಿಟ್ಟಿದ್ವಿ, ನಾವು ಯಾವುದು ಹೋಗ್ತಿರ್ಲಿಲ್ಲ. ತಪ್ಪಾಗೋಯ್ತು, ಕ್ಷಮಿಸ್ಬಿಡಿ ಸರ್, ನಾನು ಲೋ ಕ್ಲಾಸ್ ಪದ್ಧತಿ ತೋರಿಸ್ಬಿಟ್ಟೆ ಸರ್. ಐ ಕ್ಲಾಸ್ ಯಾವುದು ತೋರಿಸ್ತೀನಿ ಸರ್ ಈಗ. ಆಮೇಲೆ ಕೆಲವು ವಿಷಯಗಳು, ಕೆಲವು ಡೈಲಾಗ್ಸ್ಗಳು ಏನು ಬರೆಯೋರಲ್ಲ ಅದೆಲ್ಲ ನಾವು ಮಾತಾಡ್ತಿದ್ದಿದ್ದು, ಮನೇಲಿ ಮಾತಾಡ್ತಿದ್ದಿದ್ದು, ನಮ್ಮ ಸಂಬಂಧಿಕರು ಮನೆಯಲ್ಲಿ ಮಾತಾಡ್ತಿದ್ದಿದ್ದನ್ನು ಅದನ್ನೇ ಒಂದು ಡೈಲಾಗ್ ಥರ ತೊಗೊಂಡು ಅದನ್ನೇ ಅವರು ಸಹಜವಾಗಿರುತ್ತೆ ಅಂತ. ಇವಾಗ ಡೈಲಾಗ್ಸ್ಗಳೆಲ್ಲ ಅವ್ರ ಡೈಲಾಗ್ಸ್ಗಳೆಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ಸಹಜ, ಎಲ್ಲರಿಗೂ ಅದು ಕನೆಕ್ಟ್ ಆಗುತ್ತೆ. ಅವ್ರು ಮಾತಾಡೋ ಅವ್ರು ಬರೆಯೋ ಡೈಲಾಗ್ಸ್ ಅಲ್ಲ, ಎಲ್ಲರಿಗೂ ಕನೆಕ್ಟ್ ಆಗ್ತಿತ್ತು. ಅದು ಹೇಗೆ ಕನೆಕ್ಟ್ ಆಗ್ತಿತ್ತು ಅಂದರೆ ಅವ್ರೇನು ಮಾಡೋರು, ನಾವುಗಳು ಮಾತಾಡೋ ಶೈಲಿಗಳು, ನಾವುಗಳು ಯಾವ ಥರ ಮಾತಾಡ್ತೀವಿ, ನಮ್ಮ ಒಂದು ಹೆಂಗಿರುತ್ತೋ ಅದನ್ನೇ ಅವರು ಚಿತ್ರರಂಗದಲ್ಲಿ ಡೈಲಾಗ್ಸ್ ಥರ ಬರೆದಿರೋರು. ಅದು ಒಂಥರ ಜನಗಳಿಗೆ ಸಖತ್ ಕ್ಲೋಸ್ ಅನಿಸ್ತು, ಏ ನಮ್ಮನೆಯವ್ರು ಯಾರೋ ಬರೆದಿರೋ ಹಂಗೆ, ನಮ್ಮನೆ ಪಕ್ಕದ ಮನೆಯವ್ರು ಮಾತಾಡ್ದಂಗಿದೆ ಹಂಗೆ ಅಂತ ಚೆನ್ನಾಗಿ ಕನೆಕ್ಟ್ ಆಗ್ತಾಯಿದ್ರು. ಅದಕ್ಕೆ ಅವ್ರಿಗೆ ಅಷ್ಟೊಂದು ಒಳ್ಳೆ ಪ್ರಸಿದ್ಧಿ ಆಗ್ತಾಯಿದ್ರು. ಅವರು ಆ ಥರ ಪ್ರತಿಯೊಂದನ್ನು ಅಷ್ಟೇ, ನಮಗೆಲ್ಲರಿಗೂ ಆಗಲಿ, ಯಾವುದೇ ಏನೇ ಫಂಕ್ಷನ್ ಆಗಲಿ ಏನೇ ಆಗಲಿ, ಕರೆಕ್ಟಾಗಿ ಅವರು ಒಂದು ಸಿಸ್ಟಮ್ ಮಾಡೋರು, ಹಿಂಗೆ ಇರಬೇಕು ಹಿಂಗೆ ಇರಬೇಕು ಅಂತ. ನಾವು ಇವತ್ತು ತನಕ ಅವ್ರು ಏನು ಹೇಳ್ಕೊಟ್ಟಿದ್ದಾರೋ ಅದೇ ರೀತಿಯೇ ಇದ್ದೀವಿ. ಯಾವುದು ನಾವು ಈ ಕಡೆ ಇದು ಹಿಂಗಿಲ್ಲ, ಇದ್ಯಾಕೆ ಹಂಗೆ ಇದ್ಯಾಕೆ ಹಂಗೆ ಅಂತ ಅನ್ನೋದು ಕೇಳೋದಿಲ್ಲ. ಅವ್ರು ಹಿಂಗೆ ಅಂದರೆ ಹಂಗೆ ಹಂಗೆ ಹೋಗ್ತಾಯಿತ್ತು. ಡಿಸಿಷನ್ ಮೇಕರ್ ಅಪ್ಪ, ಡಿಸಿಷನ್ ಮೇಕರ್ ಅಪ್ಪ 100% ಅಪ್ಪ. ಏನೇ ಡಿಸಿಷನ್ ತೊಗೊಬೇಕಾದ್ರು ಅವರೇ ಅವ್ರು ಅನಲೈಸ್ ಮಾಡಿ ಅವ್ರು ಹಿಂಗೆ ಹಿಂಗೆ ಮಾಡ್ಬೇಕು ಹಿಂಗೆ ಹಿಂಗೆ ಮಾಡಬೇಕು ಅಂದ್ರೆ ಅದೇ ಥರನೇ ಮಾಡ್ತಿದ್ವಿ. ನಾವು ಅದಕ್ಕೆ ಎಕ್ಸ್ಟ್ರಾ ಎಲ್ಲ ಹೇಳೋದೆಲ್ಲ ಏನು ಕೌಂಟ್ರ್ ಗೀಂಟ್ರಲ್ಲ ಇಲ್ಲ, ಹಂಗೆ ಹೆಂಗೆ ಹೋಗ್ಬೇಕು ಹಂಗೆ ಹೋಗ್ಬೇಕು. ಕೆಲವೊಮ್ಮೆ ಸುಮಾರು ಜನ ಸಾಕಷ್ಟು ಜನ ಅವರಿಗೆ ಸಿಕ್ಕಾಪಟ್ಟೆ ಮೋಸ ಮಾಡಿದ್ದಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋತಿರ್ಲಿಲ್ಲ. ಅವರೆಲ್ಲ ಏನಂದರೆ ಅವ್ರಿಗೆ ಅವ್ರದ್ದು ಏನಂದರೆ ಈ ಕನ್ನಡ ಜನ ನಮ್ಮ ನಮ್ಮ ಕನ್ನಡ ನುಡಿ, ಆಮೇಲೆ ನಮ್ಮ ಕನ್ನಡದ ನಮ್ಮ ತನ ನಾವು ಅಂದರೆ ನಮ್ಮ ಕನ್ನಡದ ಪರಂಪರೆ ಹೇಗಿದೆ, ಸಂಸ್ಕೃತಿ ಪರಂಪರೆ ಅದು ಹೆಂಗಿದೆಯೋ ಅದನ್ನು ಉಳಿಸ್ಕೊಂಡು ಹೋಗಬೇಕು. ನಾನು ಏನೇನು ಕಾಂಟ್ರಿಬ್ಯೂಷನ್ ನಮ್ಮ ಕೈಯಲ್ಲಿಂದ ಆಗುತ್ತೋ ಅದನ್ನು ನಾನು ಮಾಡ್ತಾ ಇರ್ತೀನಿ, ಅದು ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಅವ್ರದ್ದು ಯಾವಾಗಲೂ ಉದ್ದೇಶನೇ ಅದು. ಅವ್ರು ಯಾವ್ಯಾವ ಚಿತ್ರದಲ್ಲಿ ಏನು ಡೈಲಾಗ್ ಬರಬೇಕಾದ್ರು ಪ್ರತಿಯೊಬ್ಬರು ಜನರನ್ನು ಅವರು ಭಾರಿ ಇಷ್ಟಪಡ್ತಾರೆ. ಸೊ ಅವ್ರು ಯಾರು ಒಬ್ಬರು ಒಂದು ಸಣ್ಣ ಒಂದು ಗಿಫ್ಟ್ ಕೊಟ್ಟರು ಕೂಡ ಅದು ಎತ್ತಿ ದೊಡ್ಡದಾಗಿಡೋರು. ಇವಾಗ ನೋಡಿದ್ರೆ ನಿಮ್ಗೆ ತೋರಿಸೋರಲ್ಲ ಎಲ್ಲ ಶೀಲ್ಡ್ಸು, ಪ್ರತಿಯೊಬ್ಬರು ಕೊಟ್ಟಿರೋ ಶೀಲ್ಡ್ಸ್ಗಳನ್ನೆಲ್ಲ ಅವ್ರು ಎಷ್ಟು ನೀಟಾಗಿ ಇಟ್ಕೊಂಡಿದ್ರು. ಯಾಕೆಂದರೆ ಅವರು ಆ ಏನಂದರೆ ಈ ಶೀಲ್ಡ್ ಬೇಕಾದ್ರೆ ಇನ್ನೊಂದ್ಸಲ ತೊಗೋಬೋದು, ಆದರೆ ಆ ಪ್ರೀತಿಯಿಂದ ಕೊಟ್ಟಿರ್ತಾರಲ್ಲ ಆ ಒಂದು ಕಾಣಿಕೆ, ಆ ಪ್ರೀತಿ ಅದರೊಳಗಿರುತ್ತೆ, ಅದರಿಂದ ನಾವು ಶ್ರೇಯಸ್ಸಾಗಿರ್ತೀವಿ ಅಂತ ನಾವು ಯಾವಾಗಲೂ ಅದನ್ನು ಹಿಂಗೆ ಇಟ್ಕೊಳ್ಳೋದು. ಎಷ್ಟು ವರ್ಷ ಆದ್ರೂ ಮುಂಚೆಯಿಂದನೂ ಅವ್ರು ಹಾಗೆ ಅದನ್ನು ಹಂಗೆ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀವಿ. ಇದು ನಿಮ್ಮ ಕೈ ತಾನೆ? ಹೌದು. ಇದು ನಿನ್ನ ಕಾಲ್ ತಾನೆ? ಹೌದು. ನೀನೇ ಮಾಡಿದ್ದ? ನನ್ನ ಕೈಯಾರೆ ನಾನೇ ಮಾಡ್ಕೊಂಡು ಬಂದಿದ್ದೀನಿ. ಫುಲ್ ಬಿಸಿ ಅನ್ಸುತ್ತೆ, ಹೆಂಗೆ ಟೈಮ್ ಮ್ಯಾನೇಜ್ ಮಾಡೋ? ಅವರು
ಸಿಕ್ಕಾಪಟ್ಟೆ. ಅವ್ರೇನು ಮಾಡೋರು ಮುಂಚೆ ಒಂದು ಸಮಯದಲ್ಲಿ ಬೆಳಗ್ಗೆ ಒಂದು ಫಿಲಮ್ಗೆ ಸ್ಕ್ರಿಪ್ಟ್ ಬರೆಯೋರು, ಮಧ್ಯಾಹ್ನ ಇನ್ನೊಂದು ಸ್ಕ್ರಿಪ್ಟಲ್ಲಿ ಶೂಟಿಂಗ್ ಸ್ಪಾಟ್ಗೆ ಹೋಗಿ ಅಲ್ಲಿ ಹೆಲ್ಪ್ ಮಾಡೋರು, ಸಾಯಂಕಾಲ ಇನ್ನೊಂದು ಸ್ಕ್ರಿಪ್ಟ್ದು ವಿಷಯ ಬರೆಯೋರು. ಒಂದೇ ದಿವಸ ಹಿ ವಾಸ್ ಟ್ರೈಂಗ್ ಟು ರೈಟ್ ಫಾರ್ 3 films or 4 films. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಇದ್ರ ಮಧ್ಯೆ ಅವರೇನು ಮಾಡಿದ್ರು, ಈ ಫಿಲಮ್ ಏನು ಇಲ್ಲದಾದ್ರಾಗೆ ಇನ್ಕಮ್ ಬರೋಲ್ಲ ಅಂದ್ಬಿಟ್ಟು ಲೈಫ್ ಇನ್ಶೂರೆನ್ಸ್ ಏಜೆನ್ಸಿ ಕೂಡ ತೊಗೊಂಡಿದ್ರು ನಮ್ಮ ತಾಯಿ ಹೆಸರಲ್ಲಿ. ಸೊ ಅದರಲ್ಲಿ ಪಾಲಿಸಿ ಕೂಡ ಮಾಡಿಸೋರು, ಎಲ್ಲ ಮಾಡೋರು ಅವರು. ಅವರೆಲ್ಲ ಅವರ ಒಂದು ವೇ ಆಫ್ ಆ್ಯಟಿಟ್ಯೂಡಲ್ಲಿ ಏನೇನು ಮಾಡಬೇಕು ಅಂತೆಲ್ಲ ಮಾಡೋರು. ಏನಂದರೆ ಇವರು ಎಲ್ಲ ಅವ್ರಿಗೇನು ವರ್ಕ್ ಮಾಡ್ತಾಯಿದ್ರಲ್ಲ ನಮ್ಮ ತಂದೆ, ಅವೆಲ್ಲ ವರ್ಕ್ ಮಾಡ್ಬೇಕಾದ್ರೆ ಅವರು ಒಂದು ಆಟೋ, ಒಬ್ಬ ಆಟೋದವನಿದ್ದ, ಅವನ ಮೂಲಕ ಆಟೋಲಿ ಹತ್ಕೊಂಡು ಹೋಗೋರು ಎಲ್ಲ ಕೆಲಸ ಮುಗಿಸ್ಕೊಂಡು ವಾಪಸ್ ಬರೋರು, ಮುಂಚೆ ಆಟೋ ಓಡೋರು. ಆಮೇಲೆ ರಮೇಶ್ ಅಂತ, ಆಮೇಲೆ ನನಗೆ ಆಕ್ಸಿಡೆಂಟ್ ಆದಾಗ ಆ ಆಟೋ ನನಗೇ ಕೊಡಬೇಕಾದ ಪರಿಸ್ಥಿತಿ ಬಂತು. ಯಾಕೆಂದರೆ ನಾನು ಅದನ್ನು ಆಟೋದಲ್ಲಿ ಹೋಗ್ತಿದ್ದೆ, ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರ್ತಿದ್ದೆ. ಆವಾಗ ನಮ್ಮ ಜೈಮಾಲ ಅವರು ಒಂದು ಕಾರ್ ಅಲರ್ಟ್ ಆಗಿತ್ತು, ಅವ್ರಿಗೆ ಮಾರುತಿ 800 ಕಾರ್ ಅಲರ್ಟ್ ಆಗಿತ್ತು. ಅವ್ರೇನು ಮಾಡಿದ್ರು, ನೋಡಪ್ಪ ನೀನು ತುಂಬ ಒದ್ದಾಡ್ತಿದ್ದೆ, ಕಷ್ಟ ಆಗುತ್ತೆ, ಸೊ ನಿನ್ನ ಮಗನಿಗೆ ನೀನು ಕಾರಲ್ಲೇ ಕಳಿಸು, ಯಾಕಂದರೆ ಆಕ್ಸಿಡೆಂಟ್ ಆಗಿದ್ದಲ್ಲ, ಅವನಿಗೆ ಬೈಕೆಲ್ಲ ಕೊಡಬೇಡ, ನೀನು ಕಾರಲ್ಲೇ ಕಳಿಸು ಅಂದ್ಬಿಟ್ಟು ಅವ್ರಿಗೆ ಅಲರ್ಟ್ ಆಗಿದ್ದು ಕಾರು ನಮ್ಮ ತಂದೆ ಹೆಸರು ಕೊಟ್ಟರು. ನಮ್ಮ ತಂದೆ ತೊಗೊಂಡ್ಬಿಟ್ಟು ಅದೇ ಫಸ್ಟ್ ಕಾರ್ ಇವರು ತೊಗೊಂಡು, ನಮ್ಮ ಅಪ್ಪ ತೊಗೊಂಡಿದ್ದು 800 ಮಾರುತಿ 800. ಅವರಿಗೆ ಬರೋ ಕಮ್ಮಿ ಸಂಬಳದಲ್ಲಿ, ಅವ್ರು ಸಿಗೋ ತುಂಬ ಕಮ್ಮಿ ದುಡ್ಡಲ್ಲಿ ಅವರು ಈ ಮಾರುತಿ ಕಾರನ್ನ ತೊಗೊಂಡು ಅದನ್ನು EMI ಕಟ್ಕೊಂಡು ಅದನ್ನು ನಿಭಾಯಿಸ್ಕೊಂಡಿರೋ ಏಕೈಕ ಮೊದಲನೇ ಸಾಹಿತಿ ಅವ್ರಿಗೆ ಬರೋ ಕಮ್ಮಿ ದುಡ್ಡಲ್ಲಿ. ಸೊ ಅದನ್ನು ಅವರು ಫಸ್ಟು ಕಾರ್ ತೊಗೊಂಡಿದ್ರು. ಸಾಹಿತಿಗಳು ಕಾರ್ ತೊಗೊಂಡು, ಅವಾಗೆಲ್ಲ ಸಾಹಿತಿಗಳು ಕಾರ್ ತೊಗೊಂಡಿರೋದಂತ ಇದೇ ಇಲ್ಲ, ಇವರೇ ಫಸ್ಟು ಕಾರ್ ತೊಗೊಂಡು EMI ಕಟ್ಟಿ ತೀರಿಸಿ ತೊಗೊಂಡು ಅದನ್ನು ತೊಗೊಂಡು ಅದು ನನಗೋಸ್ಕರ ಅಂತ ಕೊಟ್ಟರು. ಆಮೇಲೆ ಅದು ನನಗೆ ಜಾಸ್ತಿ ರಿಕ್ವೈರ್ಮೆಂಟ್ ಇರಲಿಲ್ಲ, ಅದು ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅವರೇ ಅದನ್ನು ಓಡಿಸೋಕೆ ಶುರು ಮಾಡೋದು. ಅವರು ಫಸ್ಟು ಅಲ್ಲ, ಅವ್ರಿಗೆ ಡ್ರೈವರ್ ಇದ್ದ, ಮುಂಚೆ ಎಲ್ಲ ಡ್ರೈವರ್ ಇದ್ದ. ಆ್ಯಕ್ಚುಲಿ ಫಸ್ಟ್ ಕಾರ್ ತೊಗೊಂಡ್ರಲ್ಲ, ಆ ಫಸ್ಟ್ ಕಾರು ಅವ್ರು ತೊಗೊಂಡು ಖುಷಿಗೆ ಫಸ್ಟು ಅವ್ರು ಹೋಗಿದ್ದು ಯಾರಿಗಂದರೆ ಭಾರ್ಗವ ಅವ್ರ ಫಿಲ್ಮ್ ಶೂಟಿಂಗಿಗೆ ಹೋಗ್ಬಿಟ್ಟು ಭಾರ್ಗವ ಅವ್ರಿಗೆ ನೋಡೋ ನಿಮ್ಮ ದೈದಿಂದ ನಾನು ಕಾರ್ ತೊಗೊಂಡೆ ಅಂತ ಹೇಳ್ಬಿಟ್ಟು ಫಸ್ಟು ಕಾರ್ ಓಡಿಸಿದ್ದೆ ಭಾರ್ಗವ ಅವರು. ಅವ್ರು ಅವರೇ ಹೇಳಿದ್ದಾರೆ, ಅವರು ಹೇಳಿದ್ದಾರೆ, ನಿಮ್ಮ ಮೀಡಿಯಲ್ಲೇ ಹೇಳಿದ್ದಾರೆ. ಆ ಫಸ್ಟು ಕಾರ್ ಒಂದು ರೌಂಡ್ ಓಡಿಸ್ಕೊಂಬಂದು ಏ ಚೆನ್ನಾಗಿದೆ ಕಣ, ಸಖತ್ತಾಗಿರೋ ಅದು ಚೆನ್ನಾಗಿರೋ ಅಂತ ಅವ್ರು ಆಶೀರ್ವಾದ ಮಾಡಿದ್ರು. ಸೊ ಏನಂದರೆ ಅವರು ಭಾರ್ಗವ ಅವ್ರಿಗೂ ಮತ್ತು ನಮ್ಮ ತಂದೆಗೂ ಏನೋ ಒಂಥರ ಮುಂಚೆಯಿಂದ ಸಿಕ್ಕಾವಡೆ ಫ್ರೆಂಡ್ಶಿಪ್ಪು. ನಮಗೂ ಅಷ್ಟೇ, ಇವಾಗಲೂ ಅಷ್ಟೇ, ಅವ್ರು ನಮ್ಮ ತಂದೆ ಥರನೇ. ಏನಾದ್ರು ಇದ್ದರೆ ಸಂತೋಷ ಏನಾದಿದ್ರೆ ಅವ್ರ ಹಂಚ್ಕೊತೀವಿ. ಅವರು ಏ ಹಿಂಗೆ ಮಾಡ ಹಿಂಗೆ ಮಾಡೋ ಅಂತ ಏನು ಗೈಡನ್ಸು ನಮ್ಮ ಭಾರ್ಗವರು ಯಾವಾಗಲೂ ಅಷ್ಟೇ ಫುಲ್ಲು ಓಲ್ಡು. ಸೊ ಆ ಥರ ಎಷ್ಟೊಂದು ಸಲ ಅವ್ರದ್ದು ಹೀಗೆ ನಮಗೂ ಮತ್ತು ಅವ್ರಿಗಿದ್ದೆ. ಸೊ ಅದು ಕಾರ್ ತೊಗೊಂಡಾಗ ರೌಂಡ್ ಕೊಡಿಸ್ಬಿಟ್ಟು ಆಮೇಲೆ ಕಾರ್ ತೊಗೊಂಡು ಫಸ್ಟ್ ಬಂದರು. ಅವಾಗಿಂದನೇ ಹಾಗಿದ್ರೆ ಪ್ರತಿ ವರ್ಷನೂ ಒಂದು 3 ವರ್ಷ ಕಟ್ಟೋರು, ಫುಲ್ಲು ಲೋನೆಲ್ಲ ಕ್ಲಿಯರ್ ಆದಮೇಲೆ ಮತ್ತೆ ಇನ್ನೊಂದು ಕಾರ್ ತೊಗೊಳ್ಳೋದು, ಅದೇ ಕಲರು ಅದೇ ಮಾಡಲ್ಲು ಕಾರ್ ತೊಗೊಳ್ಳೋರು. ಇದನ್ನು ಮಾಡಿಬಿಟ್ಟು ಬೇರೆ ಹೊಸ ಕಾರು ತೊಗೊಳ್ಳೋದು, ತಿರ್ಗಾ EMI ಕಟ್ಕೊಳ್ಳೋದು, ತಿರ್ಗಾ ಅದೇ ಥರ ಕಾರು ಅದೇ ಕಲರು, ಮತ್ತು ತಿರ್ಗಾ ಇನ್ನೊಂದು 3 ವರ್ಷ. ಅವ್ರದೊಂಥರ ಅದು ಭಾರಿ ಇಂಟ್ರೆಸ್ಟ್ ಆಗ್ಬಿಡ್ತು. ಆವಾಗ ಒಂದ್ಸಲ ನನ್ನ ತಮ್ಮ ಏನು ಮಾಡ್ದ, ನೀನು ಪ್ರತಿ ಸಲನೂ ಡ್ರೈವರ್ ಗಿವರ್ನೆಲ್ಲ ನಡ್ಕೊತಾ ಕೂತ್ಕೊಂಡ್ರೆ ಅದೆಲ್ಲ ಆಗೋದಿಲ್ಲ, ನೀನೇ ಕಲ್ತ್ಕೋಬೇಕು, ಸುಮ್ಮನೆ ನನ್ನನ್ನು ಮೇಲೆ ತೊಂದರೆ ಮಾಡೋದು ಅಂತ ನನ್ನ ತಮ್ಮ ಏನು ಮಾಡ್ದ, ನೀನು ಕೂತ್ಕೋ ನಾನು ಕಲ್ಸ್ಕೊಡ್ತೀನಿ ಅಂತ ಅವ್ರನ್ನ ಕೂಡಿಸಿ ಫುಲ್ಲು ಕಾರ್ ಕಲ್ಸ್ಕೊಟ್ಬಿಟ್ಟ. ನನ್ನ ತಮ್ಮ ಅವ್ರು ಕಳಿಸಿರೋದು ಅವನು, ಅವ್ರು ಆಮೇಲೆ ಅವರೇ ಸ್ವತಃ ಕಾರ್ ಓಡಿಸೋದು ಬಂತು. ಗುರುದಕ್ಷಿಣೆ ಕೊಡೋರು ಅವನಿಗೆ ನನ್ನ ತಮ್ಮನ, ಪ್ರತಿ ಆಯುಧ ಪೂಜೆಗೆ ಗುರುದಕ್ಷಿಣೆ ಕೊಡೋರು, ನನಗೆ ಕಾರ್ ಹೇಳ್ಕೊಟ್ಟಿದ್ದು ಗುರು ನೀನು ಅಂತ ಮಗನಿಗೆ. ಏನೋ ದುಡ್ಡು ಕೊಡೋರು, ಕೆಲಸಲ್ಲ ಸ್ವೀಟ್ಸ್ ಕೊಡೋರು, ದುಡ್ಡು ಕೊಡೋರು, 1000 ರೂಪಾಯಿ ಸ್ವೀಟ್, 1000 ರೂಪಾಯಿ ದುಡ್ಡು ಕೊಡೋರು, ಮತ್ತು ಸ್ವೀಟ್ ಬಾಕ್ಸ್ ಎಲ್ಲ ಮನೆಗೆ ತಂದು ಕೊಡೋರು, ಮತ್ತು ಕೆಲವು ಸಲ ಅವ್ರಿಗೆ ಏನೋ ರಿಕ್ವೈರ್ಮೆಂಟ್ ಇರ್ತಿತ್ತಲ್ಲ ಅವಾಗ ಹುಡುಗ ನಾವೆಲ್ಲ ಹುಡುಗರಾಗಿದ್ದಾಗ ರಿಕ್ವೈರ್ಮೆಂಟ್, ಆ ರಿಕ್ವೈರ್ಮೆಂಟ್ ಕೊಡೋರು, ಏನೋ ಬೇಕಾಗಿತ್ತು ತಗೋ, ಏನೋ ಏನು ಬೇಕಾಗಿತ್ತವೆಲ್ಲ ತಗೋ, ಎಲ್ಲ ಗುರುದಕ್ಷಿಣೆ ಥರ ಕೊಡೋರು. ಯಾಕೆಂದರೆ ಕಾರ್ ಕಳ್ಸ್ಕೊಟ್ಟಿಲ್ಲ ಅಂತ. ಆಮೇಲೆ ಅವ್ರಿಗೆ ಕಾರ್ ಓಡ್ಸ್ಕೊಂಡು ಆರಾಮಾಗಿ ಅವರ ಕಾರ್ ಓಡಿಸ್ಕೊಂಡು ಹೋಗೋರು, ಅವರೇ ಕಾರ್ ಓಡ್ಸ್ಕೊಂಡ್ಬರೋರು, ಯಾವತ್ತೂ ಕೂಡ ಯಾವುದು ಪ್ರಾಬ್ಲಮ್ ಇಲ್ಲ ಏನಿಲ್ಲ, ಆರಾಮಾಗಿ ಹೋಗೋರು ಆರಾಮಾಗಿ ಬರೋರು. ಅದು ಅವ್ರದ್ದು ಲೈಫ್ ರುಟೀನ್ ಹಾಗೆ ಕಂಟಿನ್ಯೂ ಆಯಿತು. ಅಂದರೆ ನಮ್ಮ ಜೊತೆ ಜಾಲಿಯಾಗಿರೋರು, ಯಾವತ್ತೂ ಕೂಡ ಒಂದು ಸಲನೂ ಅಷ್ಟೇ ಅವರು ಬೇಜಾರು ಮಾಡಿಕೊಂಡು ಅಯ್ಯೋ ಅಂತಿರಲ್ಲ. ಕೆಲವೊಂದು ಸಲ ಏನಾಗುತ್ತದೆ ಅಂದರೆ, ಕೆಲವು ಸಲ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಪ್ರತಿ ಸಲನೂ ಫಿಲಮ್ಸ್ಗಳು ಬರ್ತಾನೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಮ್ಮೆ ಫಿಲಮ್ಸೇ ಇಲ್ದಂಗೆ ಫುಲ್ಲು ಡಲ್ಲಾಗಿಬಿಡುತ್ತೆ, ಫುಲ್ ಮಾರ್ಕೆಟ್ ಡಲ್ಲಾಗಿಬಿಡುತ್ತೆ, ಏನು ಒಂದು ಪೈಸಾ ಕೆಲಸ ಇರಲ್ಲ.
ನಮ್ಮ ಮನೇಲೇ ಹೆಂಗಿತ್ತು ಸಿಚುಯೇಷನ್ ಅಂದರೆ, ನಮ್ಮ ಅಪ್ಪ ಒಬ್ಬರೇ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಬರೋ ದುಡ್ಡೇ ನಮಗೆಲ್ಲರಿಗೂ ಫುಲ್ ಫ್ಯಾಮಿಲಿಗೆ ಸಂಪಾದನೆ ಆಗ್ತಿತ್ತು ಇನ್ಕಮ್ಮು. ಏನಿಲ್ಲ, ಅವ್ರು ಎಷ್ಟೋ ಎಲ್ಲ ಮಾಡಿದ್ರು, ಅದು ಏನು ಮಾಡಿದ್ರು ಕೂಡ ಅಷ್ಟೊಂದು ನಮಗೆ ನಮ್ಮನ್ನು ಸಾಕೋ ಥರ ಆದಾಯ ಬರ್ತಿರಲಿಲ್ಲ. ಬರೀ ಫಿಲಮ್ ಇಂಡಸ್ಟ್ರಿಯಲ್ಲಿ ಏನು ಬರೋದೋ ಅದನ್ನೇ ಇಟ್ಕೊಂಡು ನಾವೆಲ್ಲರೂ ಜೀವನ ಮಾಡ್ತಿದ್ವಿ. ಕೆಲವೊಮ್ಮೆ ಫಿಲಮ್ ಇಲ್ಲ ಅಂದರೆ ಒಂದು 6 ತಿಂಗಳು 7 ತಿಂಗಳು ಎಷ್ಟೆಷ್ಟು ಕಷ್ಟಪಡ್ತಿದ್ವಿ ನಾವು, ಅದು ನಮ್ಮೊಬ್ಬರಿಗೆ ಗೊತ್ತು. ಕೆಲವು ಘಟನೆ ಆ್ಯಕ್ಚುಲಿ ತುಂಬ ಸಂಕಷ್ಟದಲ್ಲಿ ನಾವು ಬಂದಿರೋದು ಸಿಚುಯೇಷನ್ ಅಂದರೆ, ರಾಜ್ಕುಮಾರನ್ನ ಕಿಡ್ನಾಪ್ ಮಾಡ್ಕೊಂಡವ್ರಲ್ಲ ವೀರಪ್ಪನ ಆ ಟೈಮಲ್ಲಿ. ಅವಾಗೇನಾಗಿತ್ತು ಚಿತ್ರರಂಗದೆಲ್ಲ ಅದೇನೋ ಕರಾಳ ಅಂದ್ಬಿಟ್ಟು ಎಲ್ಲ ಚಿತ್ರರಂಗ ಕ್ಲೋಸ್ ಮಾಡಿಬಿಟ್ಟು ಎಲ್ಲ ಫುಲ್ ಬಂದಾಗೋಯ್ತು. ಯಾವ ಒಂದು ಇನ್ಕಮ್ಮು ಸೋರ್ಸು ಇಲ್ಲ. ಇವ್ರಿಗೆ ಎಷ್ಟೆಲ್ಲ ಪ್ರಯತ್ನ ಪಟ್ಟರು ಏನೂ ಸಿಗಲಿಲ್ಲ ಇವರಿಗೆ. ಅವಾಗಂತೂ ವಿಪರೀತ ಕಷ್ಟ ಆಗೋಯ್ತು. ಮನೆಯಲ್ಲಿ ಅಡುಗೆ ಮಾಡೋದಕ್ಕೂ ಆಗ್ತಿಲ್ಲ. ಆವಾಗ ನಾನು ಇಂಜಿನಿಯರಿಂಗ್ ಮುಗಿಸಿದ್ರೂ ಕೂಡ ನನಗೆ ಯಾರೂ ಕೆಲಸ ಕೊಡ್ತಿರಲಿಲ್ಲ, ಕೆಲಸನೂ ಇರಲಿಲ್ಲ ನಮಗೆ. ನನಗೂ ಕೆಲಸ ಇರಲಿಲ್ಲ, ನನ್ನ ತಮ್ಮನಿಗೂ ಕೆಲಸ ಇರಲಿಲ್ಲ, ನಾನು ಮದುವೆ ಮಾಡ್ಕೊಂಡಿದ್ದೆ ಅವಾಗ ನನ್ನ ವೈಫ್ಗೂ ಕೆಲಸ ಇರಲಿಲ್ಲ, ಯಾರಿಗೂ ಕೆಲಸ ಇರಲಿಲ್ಲ, ಇಬ್ಬರ ಆಗಿತ್ತು. ದೇವ್ರದಿಂದ ಮನೆ ಇದ್ದು ಏನೋ ಒಂದು ಇತ್ಕೊಂಡು ಹಾಗೆ ನಾವು ಅದನ್ನು ಮೇಂಟೈನ್ ಮಾಡಿಕೊಂಡು ಭಗವಂತನ ದಯೆ ಅದು ಹೆಂಗೆ ಪಾಸ್ ಆದ್ವಿ ಅಂತ ನಮ್ಗೆ ಇವತ್ತಿಗೂ ನಾವು ಯೋಚನೆ ಮಾಡ್ತೀವಿ. ಬಟ್ ದೇವ್ರ ದಯೆಯಿಂದ ಆರಾಮಾಗಿ ಆ ಘಟ್ಟನ ದಾಟಿದ್ವಿ. ಆ ಘಟನೆ ಅಯ್ಯೋ ಸಿಕ್ಕಾಪಟ್ಟೆ ಸಲ. ಅವ್ರಿಗೇನು ಮಾಡೋರಂದರೆ ಜನಗಳು ಏನು ಅವರು ಒಂದು ಫಿಲಮ್ಗೆ ಒಂದು 25,000-30,000 ಕೊಟ್ಬಿಟ್ಟು ಅವ್ರು ಅಷ್ಟಕ್ಕೆ ಫಿಲಮೆಲ್ಲ ಬರ್ಕೊಟ್ಬಿಡೋರು. ಅವ್ರಿಗೇನು ಅಷ್ಟೊಂದು ಇರ್ತಿರಲಿಲ್ಲ. ಆವಾಗ ಬೇಕಾಗಿರೋ ರಿಕ್ವೈರ್ಮೆಂಟಿಗೆ ಮಾತ್ರ ಅವ್ರು ಕ್ಯಾಟರ್ ಮಾಡ್ತಾಯಿದ್ರು. ಅವಾಗ ಏನೋ ರಿಕ್ವೈರ್ಮೆಂಟ್ ಬೇಕು, ಈಗ ಒಂದು ಈ ತಿಂಗಳಿಗೆ ಒಂದು ಮನೆ ಬಾಡಿಗೆ ಇದಕ್ಕೆ ಮನೆ ಖರ್ಚಿಗೆ ಅದಕ್ಕೆ ಇದಕ್ಕೆಲ್ಲ ಅದಕ್ಕಿಷ್ಟು ಬಂದರೆ ಸಾಕಪ್ಪ ಅಂತ ಒಂದು ಫಿಲ್ಮ್ ಮಾಡೋರು, ಅದು ಬರೆಯೋದು, ಅದು ದುಡ್ಡು ಬರೋದು ಆಗೋಗೋದು. ಆಮೇಲೆ ಅವ್ರಿಗೆ ಗೊತ್ತಿರಲಿಲ್ಲ ಅಕಸ್ಮಾತ್ ಫಿಲಮ್ ಸುಮಾರು ದಿವಸ ಬರೋದಿಲ್ಲ ಸಿಗೋದಿಲ್ಲ ಅಂತ ಗೊತ್ತಿರಲಿಲ್ಲ. ಯಾವುದೋ ಒಂದು ಸಿಕ್ಕತ್ತೆ ಸಿಕ್ಕತ್ತೆ ಅಂತಲೇ ಮುಂದೆ ಹೋಗೋರು. ಬಟ್ ಒಂಥರ ಒಂದೊಂದು ಟೈಮಲ್ಲಂತೂ ಏನೂ ಇರ್ತಿರಲಿಲ್ಲ, ತುಂಬ ಕಷ್ಟ ಆಗೋಗೋದು. ಹೆಂಗಪ್ಪ ಇದು, ಏನಪ್ಪ ಇದು, ಹಿಂಗೆಲ್ಲ ನಂಬ್ಕೊಂಡು ಹೆಂಗಯ್ಯ ಅಂತ. ಅದಕ್ಕೆ ಅವರು ಆವಾಗಲೇ ಹೇಳೋರು, ನೋಡಿ ಇದಕ್ಕೂ ಹೇಳಿದ್ದು ನಾನು ಬೇರೆ ಫೀಲ್ಡಲ್ಲಿ ಇರೋದಿನ ಅಂತ. ನಾನು ಬೇರೆ ಫೀಲ್ಡಲ್ಲಿ ಹೋದರೂ ಕೂಡ ನನಗೂ ಅದೇ ಪ್ರಾಬ್ಲಮ್ ಬಂದಿತ್ತು, ನಮಗೂ ಜಾಬ್ ಇಲ್ಲ. ಅವಾಗವಾಗ ಆಗ್ತಾ ಇರುತ್ತೆ ಅದು, ಅದೇನೋ ಅದು ಹಾಗೆ ಬಂದುಬಿಟ್ಟಿದೆ. ಒಂದ್ಸಲ ಇರುತ್ತೆ, ಚೆನ್ನಾಗಿರುತ್ತೆ, ಎಲ್ಲ ಜಾಲಿಯಾಗಿರ್ತೀವಿ. ನಾವೆಲ್ಲ ಹೆಂಗಂದರೆ ಮುಂಚೆಯಿಂದನೇ ನಮ್ಮಪ್ಪ ನಮ್ಗೆ ಹಂಗೆ ಹೇಳಿಬಿಟ್ಟಿರೋದು, ಸುಮ್ಮನೆ ದುಡ್ಡು ಬಂತ ಬರ್ತಾ ಇದೆಯಾ, ಸಕ್ಕ ಜಾಲಿಯಾಗಿ ತಿರುಗಾಡು, ಖರ್ಚು ಮಾಡು, ಎಲ್ಲ ಮಾಡಿ ಮುಗಿಸ್ಕೊಂಬಿಡು, ಆಮೇಲೆ ದುಡ್ಡಿಲ್ಲ ಓದಾಡಬೇಕು, ಬರುತ್ತಾ ಗೊತ್ತಿಲ್ಲ, ತಿರ್ಗಾ ಬಂತ ಕಂಟಿನ್ಯೂ ಮಾಡ್ಕೊಂಡು ಹೋಗು, ಬಂದಿಲ್ವಾ ಓದಾಡು. ಇದು ಹಾಗೆ ಇದೆ, ಇವತ್ತಿಗೂ ಹಾಗೆ ಇದೆ, ಅದು ಇವತ್ತಿಗೂ ಲೈಫಲ್ಲಿ ನಮಗೆ ಹಾಗೆ ಆಗ್ತಾ ಇದೆ. ಬಟ್ ಅವರಿದ್ದಾಗಲೂ ಇರಲಿಲ್ಲ, ಅವ್ರು ಆ ಹೋದ್ಮೇಲೆ ನಮ್ಮ ಅಮ್ಮ ಇದ್ದರು, ಅವರಿದ್ದಾಗಲೂ ಕೂಡ ಹಾಗೆ ಆಗ್ತಿತ್ತು, ಇವಾಗಲೂ ಹಾಗೆ ಆಗ್ತಾಯಿದೆ. ಅದು ಲೈಫು, ಎಲ್ಲರದು ಒಂದು ಸಲ ಬರುತ್ತೆ, ಬಂದಾಗ ಫುಲ್ಲು ಚೆನ್ನಾಗಿ ಬರುತ್ತೆ, ಫುಲ್ಲು ಎಲ್ಲ ಖುಷಿ ಖುಷಿಯಾಗಿ ಜಾಲಿಯಾಗಿರ್ತೀವಿ, ಮತ್ತೆ ತಿರ್ಗಾ ಏನಿರಲ್ಲ, ಮತ್ತೆ ತಿರ್ಗಾ ಸೈಲೆಂಟು, ಮತ್ತೆ ತಿರ್ಗಾ ಹಾಗೆ ತಿರ್ಗಿ ಕಂಟಿನ್ಯೂ ಆಗುತ್ತೆ. ಸೊ ಲೈಫ್ ಸೈಕಲ್ ಇಸ್ ಗೋಯಿಂಗ್ ಆನ್. ಬಟ್ ನಾವು ಯಾವತ್ತು ನಮಗೇನಂತ ಹೇಳ್ಕೊಟ್ಟಿದ್ದಾರೆ ಅಂದರೆ, ಯಾವ ಥರ ಸಿಚುಯೇಷನ್ಸ್ ಬಂದರೂ ಕೂಡ ಹೆದರ್ಕೋಬಾರ್ದು, ಏನೋ ಯಾವುದು ನಮಗೆ ನಾವು ಏನಂತರ ಕೆಟ್ಟ ಥರ ಯೋಚನೆ ಮಾಡಬಾರ್ದು, ಆಗುತ್ತೆ ಆಗುತ್ತೆ ಅಂತ ಹೋಪ್ಸ್ ಇರಬೇಕು. ಜೀವನದಲ್ಲಿ ವಿಲ್ ಪವರ್ ಬೇಕು, ಆ ವಿಲ್ ಪವರ್ನ ನಮ್ಮಪ್ಪ ಸಿಕ್ಕಾಪಟ್ಟೆ ಡೆವಲಪ್ ಮಾಡಿದ್ದಾರೆ. ಆ್ಯಕ್ಚುಲಿ ವಿಲ್ ಪವರ್ ಬಗ್ಗೆ ಹೇಳಬೇಕು ಅಂದರೆ, ನಮ್ಮಪ್ಪಂದು ಒಂದು ಇನ್ಸಿಡೆಂಟ್ ಏನಂದರೆ, ಆ್ಯಕ್ಸಿಡೆಂಟ್ ಆಯಿತು ನನಗೆ ಆ್ಯಕ್ಸಿಡೆಂಟ್ ಆಗಿಬಿಟ್ಟು ನನ್ನ ಕಾಲು ಕಟ್ ಹಾಕ್ಬಿಟ್ಟಿತ್ತು. ನನಗೆ ಡಾಕ್ಟ್ರು ಒಂದು ಕೋಲ್ ಕೊಟ್ಬಿಟ್ರು, ಕೋಲ್ ಕೊಟ್ಬಿಟ್ಟು ನೋಡಪ್ಪ ನೀನು ಈ ಕೋಲ್ನ ಇಟ್ಕೊಂಡೆ ಹೋಗ್ಬೇಕು, ನೀನು ಲೈಫಲ್ಲಿ ನೀನು ಲೈಫಲ್ಲೂ ಕುಂಟ್ಕೊಂಡೆ ನಡಿಬೇಕಾಗುತ್ತೆ, ಜೀವನ ಪೂರ ಕೋಲ್ ಇರಬೇಕು ಅಂದ್ಬಿಟ್ಟು ಅಲ್ಲಿಂದ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿದ್ರು. ನಾನು ಮನೆಗೆ ಬಂದಾಗ ಒಬ್ಬ ಕಷ್ಟ, ಕೋಲ್ ಇಲ್ಲ ಅಂದರೆ ಆಗ್ತಿರಲಿಲ್ಲ ಆ ಥರ ಮಾಡಿ. ಆವಾಗ ಅವ್ರು ಹೇಳಿದ್ರು ಬೇಡ ಕೋಲು, ಕೋಲ್ ಬಿಸಾಕು, ಕೋಲ್ ಬಿಸಾಕ್ಬಿಟ್ಟು ನಡೆಯೋಕ್ಕಾಗಲ್ಲ ನನ್ನ ಕೇಳಿ ಅಂತ ನಾನು. ಏಯ್ ಇಲ್ಲ ಇಲ್ಲ ಬಿಸಾಕ್ತೀನಿ, ನಮ್ಮಪ್ಪ ಹಂಗೆ ಹೇಳಿದ್ದು, ಬಿಸಾಕ್ತೀನಿ ಕೋಲ್ ಬಿಸಾಕ್ತೀನಿ. ನಾವು ಕೋಲ್ ಬಿಸಾಕಲ್ಲ ಅಂತ ದೊಡ್ಡ ಗಾಟೆ ಆದರು, ಇಲ್ಲ ಬಿಸಾಕ್ಬಿಟ್ರು, ವಾರ್ದು ಬಿಸಾಕ್ಬಿಟ್ರು ಕೋಲು. ನಾನು ಬಿದ್ದೋ ಬಿದ್ದೋ ಬಿದ್ದೋ, ಬೀಳು ಬೀಳು, ಎಷ್ಟು ಬೀಳ್ತೀಯ ಬೀಳು, ನೀನು ಎಷ್ಟು ಬೀಳ್ತೀಯ ಬೀಳು ಪರವಾಗಿಲ್ಲ, ನಾವಿರ್ತೀವಿ ಅಂದ್ಬಿಟ್ಟು ನಮ್ಮ ತಂದೆ, ನನ್ನ ತಮ್ಮ, ನನ್ನ ಸ್ನೇಹಿತರು ಎಲ್ಲರೂ ಸೇರಿಕೊಂಡು, ನನ್ನ ತಂದೆ ಆ್ಯಕ್ಚುಲಿ ಇಂಪಾರ್ಟೆಂಟು, ನೀ ಯಾರು ಸಪೋರ್ಟ್ ಮಾಡಬೇಡಿ ಅವನೇ ಹೇಳ್ತಾನೆ ಅಂತ ಅವರು ನನಗೆ ಮೋಟಿವೇಶನ್ ಮಾಡಿ ತಿರ್ಗ ಮತ್ತೆ ಎಬ್ಸಿ ಮತ್ತಿರ್ಗ 20 ವರ್ಷಕ್ಕೆ ಪುಟ್ಟ ಪುಟ್ಟ ಹೆಜ್ಜೆ ಹೆಂಗಿಡೋದು ಅಂತ ತಿರ್ಗ ಸ್ಟೆಪ್ಸ್ ಇಟ್ಬಿಟ್ಟು ನಡ್ಕೊಂಡು ಹೋಗು, ನಡ್ಕೊಂಡು ಬಾ ಅಂತ ಅವ್ರು ನೋಡ್ಬಿಟ್ಟು ಕರೆಕ್ಟಾಗಿದ್ದೆ, ಇವಾಗ ಕುಣ್ತಾ ಇಲ್ಲ ಆ ಥರ ನನಗೆ ಪ್ರಯತ್ನ ಪಟ್ಟಿ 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 ಮತ್ತಿರ್ಗ ನನಗೆ ನನ್ನ ಸ್ವಂತ ಕಾಲ ಮೇಲೆ ನಾನು ನಿಂತ್ಕೊಳ್ಳೋಂಗೆ ಮಾಡಿದ್ರು, ನಾನು ನಡೆಯೋಂಗೆ ಮಾಡಿದ್ರು,
ವಿತೌಟ್ ಸ್ಟಿಕ್. ಆ ಥರ ವಂಡ್ರಫುಲ್ ಪರ್ಸ್ನಾಲಿಟಿ, ಮೋಟಿವೇಶನ್ ಸ್ಪೆಷಲಿಸ್ಟು. ಕೂತ್ಕೊಳ್ಳೋಕೆ ಬರ್ತಿರಲಿಲ್ಲ, ಏನಾರು ಮಾಡಲೇಬೇಕು, ಹೆಂಗಾರು ಮಾಡಿ ಮುಂದೆ ಹೋಗಲೇಬೇಕು, ನೀನು ಇಂಜಿನಿಯರ್ ಮಾಡಲೇಬೇಕು ಅಂತ ಒಂದು ಹಠ ಹಿಡಿದು ನನ್ನ ಹಿಂದೆನೇ ಇದ್ದರು. ಅದು ನನಗೆ ಬಂತು, ನನಗೂ ಬಂತು, ಏ ನಾನು ಮಾಡೇ ಮಾಡ್ತೀನಿ, ಯಾರು ಏನು ಕಷ್ಟ, ನಾನು ಇಂಜಿನಿಯರಿಂಗ್ ಮುಗಿಸೇ ಮುಗಿಸ್ತೀನಿ. ಇಂಜಿನಿಯರಿಂಗ್ ಮುಗಿಸ್ದೆ, ಒಳ್ಳೆ ಸ್ಕೋರ್ ಮಾಡಿದೆ, ಎಲ್ಲ ಸ್ಕೋರ್ ಮಾಡಿದ್ಮೇಲೆ ಓಕೆ ಅಂತ ನಾನು ಪಾಡಿ ನಾನು ಕಂಟಿನ್ಯೂ ಮಾಡ್ತಿದ್ದೆ. ಮತ್ತಿರ್ಗಿ ನಾನು ಸುಮ್ಮನೆ ಒಂದು ಕಡೆ ಕಂಟಿನ್ಯೂ ಮಾಡ್ಕೊತಾ ಹೋದರೆ ಬಿಡ್ತಿರಲಿಲ್ಲ, ನೀನು ಹಂಗಲ್ಲ, ನೀನು ಇನ್ನೂ ಇಂಪ್ರೂವ್ ಆಗಬೇಕು, ಇದಷ್ಟೇ ಸಾಕಾಗಲ್ಲ, ಈ ಬರೆಯೋ ಒಂದು ಹತ್ತು ಸಲ ಬಂದರೆ ಅಷ್ಟೇ ಅನ್ಕೋಬೇಡ, ಇನ್ನೂ ಮುಂದೆ ಹೋಗಬೇಕು. ಮತ್ತಿರ್ಗಿ ಮೋಟಿವೇಟು ಏನಂದರೆ ನೀವು ಫಾರಿನ್ಗೆ ಹೋಗೋಕೆ ಟ್ರೈ ಮಾಡು ಅಂತ. ನನಗೆ ಈ ಅಮೇರಿಕಾ ಗಿಮೇರಿಕಾ ಹೋಗೋದು ಇಷ್ಟ ಇರಲಿಲ್ಲ. ಸರಿ, ನನಗೆ ನನಗೆ ಮುಂಚೆನೇನು ಅದು ಅಮೇರಿಕಾದಲ್ಲಿ ಹೋಗಿ ಓದಬೇಕು ಅದ್ರೆ ನಿನಗೆ ಇಷ್ಟ ಇರ್ತಿರಲಿಲ್ಲ, ಮತ್ತು ಇನ್ನೊಂದೇನು ನಾನು ಅದಕ್ಕೆ ಟ್ರೈಯೂ ಮಾಡ್ತಿರಲಿಲ್ಲ. ಸರಿ, ಫಾರಿನ್ಗೆ ಹೋಗು ಅಂದರು. ಸರಿ, ಇನ್ನು ಸುಮ್ಮನೆ ಫಾರಿನ್ಗೆ ಹೋಗೋದು ಹೆಂಗೆ ಹೋಗೋದು, ಹಂಗೆ ಹಿಂಗೆ ಹಿಂಗಿದೆ ನೋಡು ಅಂತ. ಸೊ ಯಾರೋ ಒಬ್ಬರು ಫ್ರೆಂಡ್ ಇದ್ದರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡು, ಅವ್ರ ಹತ್ರ ಹೋಗು, ಅವ್ರ ಹತ್ರ ಹೇಳಿ ಹೋಗಿ ನೀನು ಹೆಂಗಾರು ಮಾಡಿ ಹೋಗು ಅಂತ. ಸರಿ, ಹೋಗಿ ಎಲ್ಲ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಿ ಅವ್ರು ಹೇಳಿದ್ರು ಈ ಥರ ನೀನು ಎಕ್ಸ್ಪೀರಿಯನ್ಸ್ ತಗೋ, ಅಲ್ಲಿ ಎಕ್ಸ್ಪೀರಿಯನ್ಸ್ ತೊಗೊಂಡ್ರೆ ಆ ಎಕ್ಸ್ಪೀರಿಯನ್ಸ್ನ ನೀನು ಹೇಳಿದ್ರೆ ಫಾರಿನಲ್ಲಿ ನಿನಗೆ ಸಿಗತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರು ಹೇಳ್ದಂಗೆ ಇನ್ನೊಂದು ಕಂಪ್ನಿಗೆ ಸೇರಿಕೊಂಡೆ, ಅಲ್ಲಿ ಎಕ್ಸ್ಪೀರಿಯನ್ಸ್ ತೊಗೊಂಡೆ, ಅಲ್ಲಿಂದ ನಾನು ಒಂದು ಒಳ್ಳೆ ಬಯೋಡಾಟನ ಮಾಡಿಕೊಂಡು ಫಾರಿನ್ಗೆ ಹೋದೆ. ಫಾರಿನ್ಗೆ ಹೋದಾಗ ಎಷ್ಟು ಖುಷಿಯಾಗೋಯ್ತು ಅವ್ರಿಗೆ. ಅದು ಏನಂದರೆ ವಿತೌಟ್ ಎನಿಬಡೀಸ್ ಸಪೋರ್ಟ್ ಓದೋಕ್ಕಾಗಲಿ ಹಂಗಲ್ಲ, ಫಾರಿನ್ ಕಂಪ್ನಿನೇ ನಮ್ಮನ್ನು ಕರಿಬೇಕು, ಆ ಥರ ಹೋಗಬೇಕು, ಅವರೇ ಇನ್ವೈಟ್ ಮಾಡಿ ನೀನು ಕರ್ಕೊಳ್ಬೇಕು ಅಂತ. ಸೊ ಆ ಥರ ನಾನು ಇವಾಗವರೆಗೂ 12 ವರ್ಷ ಫಾರಿನಲ್ಲಿ ಅವ್ರದ್ದೇ ಕಂಪ್ನಿ ನನ್ನ ಕರೆಯೋರು, ಅವ್ರದ್ದೇ ಕಂಪ್ನಿಲಿ ಕೆಲಸ ಕೊಡೋರು, ಡ್ರೈವ್ ಮಾಡ್ಕೊಂಡು ಅವ್ರದ್ದೇ ಕಾರ್ ಕೊಡೋರು, ಅಲ್ಲೆಲ್ಲ ಫುಲ್ಲು ಇಂಜಿನಿಯರಿಂಗ್ ಥರ ಮರ್ಯಾದೆ ಕೊಡೋರು ಎಲ್ಲ. ನಮ್ಮ ಅಪ್ಪಂಗೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು, ಅವರು ಸಿಕ್ಕಾಪಟ್ಟೆ ಖುಷಿಯಾಗಿ ಅದೇ ಅವರಿಗೆ ಖುಷಿ, ನನ್ನ ಮಗ ಫಾರಿನಲ್ಲಿ ಇದ್ದಾನೆ ಅಂತ ಅನ್ಸ್ಕೊಬೇಕು ಎಲ್ಲರ ಹತ್ರ. ಅದು ಹಾಗೆ ಆಯಿತು. ಓದಿದ್ರಲ್ಲ ಅವ್ರು ಡಿಪ್ಲೊಮಾ ಸೆಟ್ಟಿ ಸಿನಿಮಾಟೋಗ್ರಫಿ ಓದಿದ್ರಲ್ವಾ, ಎಸ್ ಎಲ್ ಸಿ, ಎಸ್ ಎಲ್ ಸಿ ಅವ್ರು ಮಾಮೂಲಿ ಎಸ್ ಎಲ್ ಸಿ ಮಾಡಿದರು, ಆಮೇಲೆ ಡಿಪ್ಲೊಮಾ ಮಾಡಿದ್ರು. ಡಿಪ್ಲೊಮಾ ಫಿಲ್ಮೋಟೋಗ್ರಫಿ ಸಿನಿಮಾಟೋಗ್ರಫಿನೇ ಅವ್ರದ್ದು ಮೇನ್ ಕೋರ್ಸು, ಬೇಸು. ಅದನ್ನು ಯೂಸ್ ಮಾಡಿಕೊಂಡೆ ಅವರು ಆ್ಯಕ್ಚುಲಿ ಅವರು ಫಿಲಮ್ ಲ್ಯಾಂಡಿಗೆ ಬಂದಿದ್ದವರು ಹಾಡುಗಾರ ಆಗಬೇಕು ಅಂತ, ಸಿಂಗರ್ ಆಗಬೇಕು ಅಂತ. ಅದೇನಾಗೋಯ್ತು, ಆಪರ್ಚುನಿಟಿ ಯಾವ ಸಿಗುತ್ತೋ ಅದನ್ನು ಮುಂದೆ ಹೋಗಬೇಕು ಅಂತ ಅವ್ರೇನು ಮಾಡಿದ್ರು, ಅಸಿಸ್ಟೆಂಟ್ ಡೈರೆಕ್ಟಾಗಿ ಸೇರಿಕೊಂಡು ಅಲ್ಲಿಂದ ಅಸೋಸಿಯೇಟ್ ಆಗಿ ಅಲ್ಲಿಂದ ಹಾಗೆ ಡೈರೆಕ್ಷನ್ಗೆಲ್ಲ ಇಳಿದು ಒಂದೆರಡು ಫಿಲ್ಮ್ ಡೈರೆಕ್ಟ್ ಕೂಡ ಮಾಡಿದ್ದಾರೆ, 3 ಫಿಲ್ಮ್ ಡೈರೆಕ್ಟ್ ಮಾಡಿದ್ದಾರೆ. ಫಸ್ಟ್ ಆಶೀರ್ವಾದ, ಫಸ್ಟ್ ಫಿಲಮ್ಮು ಬಾಳು ಜೇನು ಅಂತ, ಆಶೀರ್ವಾದ ಫಸ್ಟ್ ಆಶೀರ್ವಾದ ಅಂತ ಒಂದು ಫಿಲಮ್ ಡೈರೆಕ್ಟ್ ಮಾಡ. ಉದಯ್ ಕುಮಾರ್, ರಾಜೇಶ್ ಅಣ್ಣ ತಂಗಿ ಸೆಂಟಿಮೆಂಟ್ದು ಒಂದು ಫಿಲಮ್ಮು ಆಶೀರ್ವಾದ ಅಂತ, ಅದು ಫಸ್ಟ್ ಫಿಲಮ್ ಅವ್ರು ಡೈರೆಕ್ಟ್ ಮಾಡಿದ್ದು. ಆಮೇಲೆ ಎರಡನೇ ಪಿಕ್ಚರ್ ಬಂದು ಬಾಳು ಜೇನು ಅಂತ. ಆ ಬಾಳು ಜೇನಿನಲ್ಲಿ ಹಿ ವಾಸ್ ದ ಫಸ್ಟ್ ಪರ್ಸನ್ ಟು ಇಂಟ್ರೊಡ್ಯೂಸ್ ರಜನಿಕಾಂತ್. ಯಾರಿಗೂ ಅದು ವಿಷಯ ಬಂದಿಲ್ಲ ಹೆಚ್ಚೆ, ಬಿಕಾಸ್ ಬಾಳು ಜೇನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ ಮೇಲೆ ಪುಟ್ಟಣ್ಣ ಕಣಗಾಲ್ ಅವರು ಅವರಿಗೆ ಬೇರೆ ಫಿಲಮಲ್ಲಿ ಹಾಕ್ಕೊಂಡು ಬೇರೆ ಫಿಲಮ್ ಮಾಡಿದ್ರು. ಬಟ್ ಬಾಳು ಜೇನು ವಾಸ್ ದ ಫಸ್ಟ್ ಫಿಲಮ್ ಫಾರ್ ರಜನಿಕಾಂತ್. ಆವಾಗ ರಜನಿಕಾಂತ್ ಅವರು ಒಂದು ಬಸ್ ಕಂಡಕ್ಟರ್ ಆಗಿ ಒಂದು ಬಸ್ಸಲ್ಲಿ ಕಂಡಕ್ಟರ್ ಆಗಿದ್ದರು. ಆ ಬಸ್ ಎಲ್ಲಿಂದ ಅಂದರೆ ಮೆಜೆಸ್ಟಿಕ್ಕಿಂದ ಜಯನಗರಕ್ಕೆ ಹೋಗುವ ಬಸ್ಸು, ಜಯನಗರ್ ರೂಟ್ ನಂಬರ್ 18-1 ಏನೋ ಇದು, ಆ ನಂಬರ್ಗೆ ಬಸ್ ಕಂಡಕ್ಟರ್ ಆಗಿದ್ದರು. ನಮ್ಮ ತಂದೆ ಬೆಂಗಳೂರಿಗೆ ಬಂದಾಗ, ನಾವು ಚೆನ್ನೈಯಲ್ಲಿದ್ವಲ್ಲ, ಬೆಂಗಳೂರಿಗೆ ಬಂದಾಗ ಆ ಬಸ್ ಹತ್ಕೊಂಡು ನಮ್ಮ ಅಜ್ಜಿ ತಾತನ ಮನೆ ಜಯನಗರಲ್ಲಿತ್ತು, ಆ ಮನೆಗೆ ಹೋಗೋರು. ಯಾರೋ ಹೇಳಿದ್ರಂತೆ ಈ ಥರ ಕುಣಿಗಲ್ ನಾಗಭೂಷಣ್ ಅವರು ಆ ಬಸ್ಸಲ್ಲಿ ಹೋಗ್ತಾರೆ ಅಂತ. ಸೊ ಅವತ್ತು ರಜನಿಕಾಂತ್ ಸ್ಟೈಲಾಗಿ ಎಲ್ಲ ಒಂಥರ ಸಿಗರೇಟ್ ಸ್ಟೈಲ್ ಎಲ್ಲ ಮಾಡಿಕೊಂಡು ಅವ್ರ ಬಸ್ಸಲ್ಲಿ ಅವ್ರನ್ನ ಕೊಟ್ಟಿದ್ದಾನೆ. ಅವಾಗ ಇವರಿಗೆ ಇಷ್ಟ ಆಗ್ಬಿಟ್ಟು, ಹೌದು ಏನಪ್ಪ ಚೆನ್ನಾಗೆಲ್ಲ ಮಾಡ್ತೀಯಲ್ಲಪ್ಪ, ವೆರಿ ಗುಡ್, ನೋಡೋಣ ನಿಂಗೆ ಯಾರು ಕಾಲ ಬಂದಾಗ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೋಗಿ ಇಳ್ಕೊಳ್ಳೋರು, ಮತ್ತೆ ತಿರ್ಗಿ ವಾಪಸ್ ಬರೋರು ಅದೇ ಬಸ್ಸಲ್ಲಿ. ಆವಾಗ ಒಂದ್ಸಲ ನಮ್ಮ ತಂದೆ ನಮ್ಮನೆ ಅಡ್ರೆಸ್ಸು ಚೆನ್ನೈದು ಅಡ್ರೆಸ್ಸು ಮಡ್ರಸ್ ಅಡ್ರೆಸ್ ಕೊಟ್ಬಿಟ್ಟು, ಬಾಪ ನೀನು ಯಾವಾಗ ಫ್ರೀ ಆಗಿದ್ದಾಗ ಅಲ್ಲಿ ನೋಡೋಣ ಹೇಳ್ಬಿಟ್ಟು ರಜನಿಕಾಂತ್ಗೆ ಅಡ್ರೆಸ್ ಕೊಟ್ಬಿಟ್ಟು ಹೋಗಿದ್ರು. ನೋಡ್ರಯ್ಯ, ನಮ್ ಸುಂದರ್ ಎಂತ ಗೋಲ್ಡನ್ ಸ್ಟೂಡೆಂಟ್ ಅಂತ, ಇನ್ಮೇಲೆ ನೀವು ಅವನ ಆದರ್ಶನೇ ಪರಿಪಾಲಿಸಬೇಕು. ಸ್ನೇಹಿತರೆ, ಆತ್ಮೀಯರೇ, ನಮಸ್ತೆ. ನೀವೆಲ್ಲರೂ ಕೇಳ್ತಾ ಇದ್ರಿ, ದಯವಿಟ್ಟು ನಮ್ಮ ಇಷ್ಟದ ಪುಸ್ತಕಗಳನ್ನ, ನಾವು ಓದಬೇಕು ಅಂತ ಅಂದುಕೊಂಡಿರುವ ಪುಸ್ತಕಗಳನ್ನ ನಮ್ಮ ಮನೆ ಬಾಗಿಲಿಗೆ ತಲುಪಿಸುವ ವ್ಯವಸ್ಥೆನ ಕಲಾಮಾಧ್ಯಮದಿಂದ ಮಾಡಿ ಅಂತ ಕಲಾಮಾಧ್ಯಮ ಈಗ ಈ ಕೆಲಸಕ್ಕೆ ಕೈ ಹಾಕಿದೆ. ನೀವು 8688140489 ಈ ನಂಬರ್ಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ ಅಥವಾ ಸಾಮಾನ್ಯ ಸಂದೇಶ ಕಳಿಸಿ, ಬುಕ್ ಮಾಡಿ. ನೀವು ಇಷ್ಟಪಡುವ ಪುಸ್ತಕ, ನೀವು ಬಯಸುವ ಪುಸ್ತಕ ನಿಮ್ಮ ಮನೆ ಬಾಗಿಲಿಗೆ ಕಲಾಮಾಧ್ಯಮ ತಂದು ತಲುಪಿಸುತ್ತೆ. ಅದು ಹೆಚ್ಚಿನ ಖರ್ಚಿಲ್ಲದೆ ಪುಸ್ತಕದ ಮುಖ ಬೆಲೆಯಲ್ಲಿ ಪುಸ್ತಕ ನಿಮ್ಮ ಮನೆ ಬಾಗಿಲಿಗೆ. ಯಾವುದೇ ಹೆಚ್ಚುವರಿ ಕೊರಿಯರ್ ವೆಚ್ಚ ಇಲ್ಲ. ಸೊ ಈಗಲೇ ಬುಕ್ ಮಾಡಿ ನಿಮ್ಮ ಇಷ್ಟದ ಪುಸ್ತಕಗಳು ಓದ್ತಿರಲ್ಲ,
ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ. ಕಲಾಮಾಧ್ಯಮದ ಎಲ್ಲಾ ಎಪಿಸೋಡ್ಗಳು ನಿಮಗೆ ಸಿಗಬೇಕು ಅಂತಂದ್ರೆ ಕಲಾಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ತಪ್ಪದೇ ಮಾಡಿ.